ಸಕ್ಕತ್ತಾಯಿದು ತುಂಬ ಒಳ್ಳೆಯದು ಮೈಯಾಗೆ ಹೊಟ್ಟೆ ಗಿಟ್ಟೆಗೆಲ್ಲ ಗಲೀಜಿರೋದೆಲ್ಲ ಹೋಗುತ್ತೆ ಮೊಸರು ಎರಡು ಮೆಣಸು ಎರಡು ಮೆಣಸಿನಕಾಯಿ ಕೊತ್ತಂಬರಿ ಸೊಪ್ಪು ಹಾಕಿ ತಂಬುಳಿ ಮಾಡಿದ್ರು ಚಂದ ಇಲ್ಲ ಹಂಗೆ ತಿಂದರು ಉಪ್ಪು ಇಟ್ಕೊಂಡು ಚಂದ ಭಾರಿ ಒಳ್ಳೆಯದಿದು ಎಲ್ಲ ಹೊಟ್ಟೆಗೆಲ್ಲ ಕಿಲ್ಬಿರೋದೆಲ್ಲ ಹೋಗ್ಬಿಡುತ್ತೆ ಕೊಯ್ದ್ರೆ ಫ್ರಿಡ್ಜ್ ಇಲ್ಲದೆ ಎಲ್ಲ ತರಕಾರಿನೂ ಇಲ್ಲೇ ಇಟ್ಟಿದ್ದಾರೆ ಎಷ್ಟು ಬೇಗ ಹಾಳಾಗಿದೆ ಮೊನ್ನೆ ತಂದಿರೋ ಆ ತರಕಾರಿ ಎಲ್ಲ ಒಂಥರ ಇದಾಗ್ಬಿಟ್ಟಿದೆ ಈ ಕರ್ಬೇವು ಸೊಪ್ಪು ಅಂತೂ ಇಡೋಕ್ಕಾಗಲ್ಲ ಅಂದ್ಬಿಟ್ಟು ಹಂಗೆ ಒಣಗಿಸಿಡೋಣ ಅಂತ ಎಲ್ಲ ಇದ್ರ ಮೇಲೆ ಹಾಕಿದ್ದೀವಿ ಒಣಗಿಸಿ ಇಡಬೇಕು ಅದೆಲ್ಲ ರಸ ಎರಕೊಂಡ್ಬಿಟ್ಟಿದ್ರು ಅದು ಬೆಳೆಯೋದೇಡ ಮೋ ಪಾಪ ನನಗೆ ಇದ್ರೆ ಇಷ್ಟ ಹೊಟ್ಟೆ ಕ್ಲೀನ್ ಆಗ್ತವೆ ಯಾಕೆ ದಪ್ಪ ಐತೆ ಅಂತ ದಪ್ಪ ಐತೆ ಅಂತಲ್ಲ ಹೊಟ್ಟೆ ಕ್ಲೀನ್ ಆಗುತ್ತೆ ಪಾಚಿ ಎಲ್ಲ ಹೋಗ್ಬಿಟ್ಟಿದ್ದೆ ಹೊಟ್ಟೆ ಕ್ಲೀನ್ ಆಗ್ತಿದ್ರು ಕಿತ್ಲೇನು ತಿನ್ಬೇಕು ಇಲ್ಲ ಮೂಸುಂಬೆ ತಿನ್ಬೇಕು ಹೊಟ್ಟೆ ಎಲ್ಲ ಕ್ಲೀನ್ ಆಗ್ತದೆ ಹೊಟ್ಟೆಗೆ ಏಟು ಇರುತ್ತೆ ನಮಗೆ ಕಸ್ಮಾಲ ಇದೆಲ್ಲ ಹೋಗ ದಪ್ಪ ಐತೆ ಅಂತಲ್ಲ ತಿನ್ನಕ್ಕೆ ಚೆನ್ನಾಗಿರ್ತೀವಿ ಎಲ್ಲ ಸುಲ್ಬಿಡ್ಲ ನಾಲ್ಕು ತೊಳೆ ಎತ್ತಿಕ ಇದು ಬಿಳಿ ಎಣ್ಣೆ ಹೊಲದಾಗ ಹಾಕಿರೋದು ಬಿಳಿ ಎಣ್ಣೆ ಇದ್ರಲ್ಲಿ ಕೆಂಪು ಬಿಳಿ ಎರಡು ಬರುತ್ತೆ ಕೆಂಪು ರೋಜು ಬಿಳಿ ಇದು ಬಿಳಿ ಹಣ್ಣು ರೋಜು ಇನ್ನೂ ಚೆನ್ನಾಗಿರುತ್ತೆ ಕಲರ್ ನೋಡೋಕ್ಕೆ ಭಾರಿ ಚಂದ ತಿನ್ನೋಕ್ಕೂ ಚಂದ ಇದು ಹೊಟ್ಟೆನೂ ಕ್ಲೀನ್ ಮಾಡುತ್ತೆ ಎಷ್ಟೆಷ್ಟು ದಿನ ಇರೋ ಪಾಚಿ ಎಲ್ಲ ತೆಗೆದುಬಿಟ್ರೆ ಕ್ಲೀನ್ ಆಗುತ್ತೆ ಪ್ರಿಸಾಗಿ ನೀನು ಔಷಧಿ ಅವ್ರು ತಗೊಂಡ್ರು ಕೂಡ ವಾಸಿ ಆಗೋಲ್ಲ ಎಲ್ಲ ಹೋಗ್ಬಿಡುತ್ತೆ ಸಣ್ಣ ಕಣ್ಣು ದೊಡ್ಡ ಕಣ್ಣಾಗಿರೋದೆಲ್ಲ ಗಲೀಜು ಆಗಿನ ಕಾಲದಾಗ ಯಾಕೆ ಹೇಳು ಹುಣಸೆ ಹಣ್ಣು ಉಪಯೋಗಿಸ್ತಿದ್ರು ಹೊಟ್ಟೆ ಕ್ಲೀನ್ ಆಗಲಿ ಅಂತ ಈಗ ನನಗೆ ಏನೂ ಗೊತ್ತಾಗಲ್ಲ ಹುಣಸೆ ಹಣ್ಣು ಏನಕ್ಕೆ ಅನ್ನೋದು ಗೊತ್ತಾಗಲ್ಲ ಅದೊಂದು ಹೇಳ್ತಾರೆ ಬಿ ಪಿ ಬತ್ತೈತೆ ಬಿ ಪಿ ಬತ್ತೈತೆ ಹುಣಸೆ ಹಣ್ಣು ತಿಂದ್ರೆ ಅಂತ ಕೊಡಮ್ಮ ಒಳ್ಳೇದು ಬಾ ಹೊಟ್ಟೆಗೆ ಪಾಚಿ ಗೀಚಿ ಎಲ್ಲ ಹೋಗ್ತಿಂದ ಬಾ ಇರು ನಿಂಗೂ ಕೊಡ್ತೀನಿ ಸ್ವೀಟ್ ಐತೆ ಒಳ್ಳೇದು ಮೈಗೈದು ಭಾರಿ ಒಳ್ಳೇದು ಹುಡ್ಕೊಂಡು ಹೋದ್ರೆ ಹಿಂಗಾಗಲ್ಲ ಇದು ಇಳ್ಕ ಇಳ್ಕ ಕೈಗೆ ಇಳ್ಕ ಹೆಂಗೈತೆ ತುಂಬ ಚೆನ್ನಾಗೈತಲ್ಲ ಅಣ್ಣ ತುಂಬ ಚೆನ್ನಾಗೈತಮ್ಮ ಒಳ್ಳೇದು ಮಕ್ಕ ಒರೆಸ್ಕೊಂಡಂಗೆ ಹಂಗೆ ಬಂದ್ಬಿಟ್ಟ ಹಂಡು ಸುಟ್ಟು ಬೆಕ್ಕಾಡ್ದಂಗೆ ಆಡ್ತಾ ಇದ್ದಾನೆ ನಿಶಾಲ್ ನೆಂಚಕ್ ಬೇಕಂತ ನೆಂಚಕ್ಕೆ ಇಲ್ದಿರೋದೇ ಮಾಡ್ತಾರೆ ಯಾವಾಗಲೂ ವಾರ ಒಂದ್ಸಾರಿ ಮಾಡೋದು ಹೋದವರೂ ಇಲ್ಲ ಆಚೆ ವಾರ ಮಾಡಿರೋದು ನಾನು ಉಪ್ಪಿಟ್ಟು ಮಾಡೋದೇ ಭಾನುವಾರ ಒಂದ್ ದಿವಸ ಹೋದವಾರ ಏನು ಮಾಡಿದೆ ಹ್ಞೂ ಹೋದವಾರ ಒಂದೇ ಸರಿ ನಾನ್ ವೆಜ್ ಮಾಡಿಬಿಟ್ಟಿದ್ದೆ ಈ ವಾರನೇ ಮಾಡಿರೋದು ಒಂದು 15 ದಿನಕ್ಕೆ ಒಂದು ದಿನವೂ ತಿನ್ನೋದು ಉಪ್ಪಿಟ್ಟು ದಿನ ತಿಂದ್ರೆ ಒಳ್ಳೇದಪ್ಪ ಉಪ್ಪಿಟ್ಟು ರವೆ ರೊಟ್ಟಿ ರಾಗಿ ರೊಟ್ಟಿ ಸಜ್ಜೆ ರೊಟ್ಟಿ ಇಂಥವೆಲ್ಲ ತಿನ್ನಬೇಕು ಗಟ್ಟಿ ಬರ್ತಾರೆ ಮನುಷ್ಯ ಬರೇ ಅದೇನು ಬರ್ಗರ್ ಅಂತೆ ಪಿಜ್ಜಾ ಅಂತೆ ಒಳ್ಳೆ ಆರೋಗ್ಯ ಸೊಪ್ಪು ತಿನ್ಬೇಕು ಎಲ್ಲದಕ್ಕೂ ಸೊಪ್ಪೆ ತಿನ್ಬೇಕಾ ರೊಟ್ಟಿ ಸೊಪ್ಪು ಮುದ್ದೆ ಸಾರು ಅನ್ನ ಅದರಲ್ಲಿರೋ ತಾಕತ್ತೆ ಅವರಲ್ಲೈತೆ
ಮೆಣಸು ಮೆಣಸು ಪುಡಿ ಉಪ್ಪು ಹಾಕೊಂಡು ದಿನ ಒಂದೊಂದು ಪೀಸ್ ತಿಂದ್ರೆ ಒಂದು ಎಂಟು ದಿನ ತಿಂದ್ರೆ ಸಾಕು ಹೊಟ್ಟೆ ಎಲ್ಲ ಕ್ಲೀನ್ ಆಗುತ್ತೆ ಫ್ರೆಶ್ ಆಗುತ್ತೆ ಏನು ಚೆನ್ನಾಗಿ ನ್ಯಾಚುರಲ್ ಚೆನ್ನಾಗಿರುತ್ತೆ ದುಡ್ಕೊಟ್ಟು ಅಂತ ತಿಂತ ತಿನ್ನೋಕ್ಕಿನ್ನ ಉಳಿನೂ ಇಲ್ಲಮ್ಮ ಚೆನ್ನಾಗಿದೆ ನೆಲ್ಲಿಕಾಯಿ ಹಳ್ಳಿ ಕಡೆಯೇ ಸಿಗುತ್ತೆ ನಮಗೆ ನೆಲ್ಲಿಕಾಯಿ ಮಾವಿನಕಾಯಿ ಮಳ್ಳಿ ಹಣ್ಣು ಮಳ್ಳಿ ಬೀಜ ಅವೆಲ್ಲ ಒಳ್ಳೆ ಬಿಕ್ಕೆಕಾಯಿ ಕಾಡು ಬಿಕ್ಕೆ ಅದು ನೀವು ಒಗೆದ್ರೆ ಬೆಳ್ಳೆ ನಿಜವಾಗೂ ಜೇನುತುಪ್ಪ ಇದ್ದಂಗೆ ಈ ತಪ್ಪ ಇರುತ್ತೆ ಬಾಯಿ ಕಚ್ಚಿಬಿಡೋದು ಹಿಂಗೆ ದೊಕ್ಕೋಣದು ಒಳಗಿಂದು ಮೇಲ್ಸಿಕ್ಕೆ ತಿನ್ನಂಗಿಲ್ಲ ಒಳಗಿಂದು ತುಂಬ ರುಚಿ ಒಂದು ದಿನಕ್ಕೆ ಇಷ್ಟು ತಿಂತಿದ್ದೆ ನಾನು ಹಸುಕಾಯಿ ಕೊಡ ರುಚಿಯಾಗಿರುತ್ತೆ ಅನ್ನೋದೆಲ್ಲ ಕಹಿ ಇರುತ್ತೆ ಇಲ್ಲಮ್ಮ ನೀವು ಸರಿ ರುಚಿಯಾಗಿರುತ್ತೆ ಅಂದಲ್ಲ ಕಹಿ ಇರುತ್ತೆ ಅಲ್ಲ ಕಹಿ ಇರುತ್ತೆ ಅಂತ ಹೇಳೋದೆಲ್ಲ ರುಚಿಯಾಗಿ ಈಚಲನ್ನು ನಾವು ಹುಡುಗರಿಗೆ ಹೆಸರುಕಾಯಿ ಹೋದಾಗ ಊಟನೇ ಕೊಡ್ತಿರ್ಲಿಲ್ಲ ನಮಗೆ ನಿಮ್ಮ ಹುಡುಗರ ಕತೆ ನನಗೆ ಹಾಕಂತಿ ನಿನ್ಗೆ ಹೇಳ್ತಾ ಇಲ್ಲ ನಾನು ನನಗೆ ನಾನು ಹೇಳ್ಕಂತಿದ್ದೀನಿ ಊಟ ಕೊಡ್ತಿರ್ಲಿಲ್ಲ ಒಂದಷ್ಟು ಕಾಯಿ ಹಣ್ಣು ಇವ್ರಿಗೆ ಹೊಟ್ಟೆ ತುಂಬ ಊಟ ಸಿಗುತ್ತಲ್ಲ ಅದಕ್ಕೆ ಅಂತ ಬಿಕ್ಕೆ ಹಣ್ಣು ಮೊಡ್ಲಿ ಕಟ್ಕೊಂಡು ತಿನ್ನೋದು ಮೊಡ್ಲು ಮೊಡ್ಲು ಬಟ್ಟೆಗೆ ಕಟ್ಕೊಂಡು ತಿನ್ನೋದು ಜವಳ ಗೆಡ್ಡೆ ಗೆಡ್ಡೆಗೆ ಉಳ್ಕೊಳ್ಳೋದು ಆಲೂಗೆಡ್ಡೆ ಇದ್ದಂಗೆ ಇರ್ತವೆ ಬೇರೆ ಒಳಗೆ ಅದನ್ನ ತಿನ್ನೋದು ಇನ್ನೊಂದು ತೋರಿಸ್ತೀನಿ ನನ್ನ ಮಾತು ಕೇಳ ಫಸ್ಟು ಆಮೇಲೆ ನೀನು ಹೇಳು ಇಷ್ಟಿದ್ದ ಮೂರು ಪೀಸ್ ತಿಂದ್ರೆ ಸಾಕು ಒಂದಿನ ಊಟ ಸಮ ಅದ ಹೆಸರು ಎರ್ಪಕ್ಕಿ ಅಂತಾರೆ ಕುಡಿಕೊಂಡು ಅದನ್ನ ಬಿಕ್ಕೆಣ್ಣು ಗೊತ್ತೆ ಕಿತ್ತುವಾಗ ಬಿಕ್ಕೆಣ್ಣು ಅಂತ ಆ ಕಾಳು ಬಿಕ್ಕೆಣ್ಣು ತಿನ್ನೋದು ಆಮೇಲೆ ಜಾಡಿ ಹಣ್ಣು ಕವಳೆ ಹಣ್ಣು ಮಳ್ಳಿ ಹಣ್ಣು ಎಲ್ಲ ಈಚಲಣ್ಣು ಈಗ ಈಚಲಣ್ಣು ಬಂದೈತಿ ಒಂದೊಂದು ಮೊಟ್ಲು ಕಟ್ಕೊತಿದ್ವಿ ಈಚಲಣ್ಣು ತಿನ್ನಕ್ಕೆ ಅದನ್ನು ಕಟ್ಕೊಂಡು ಬೆಳಗ್ಗೆ ಇಂದ ರಾತ್ರಿ ತಕ ತಿನ್ನೋದು ಆಗತ್ತಕ್ಕ ತಿರ್ಗಾ ಹೋಗೋದು ಗದ್ದೆ ಕಿತ್ಕೊಂಡು ತಿನ್ನೋದು ಚಕ್ಕತ ಚಕ್ಕತ ತಿನ್ನು ತಿನ್ನು ಒಂದು ತಿನ್ನು ಇಷ್ಟ ಇಲ್ಲ ಇಷ್ಟ ಇಲ್ಲ ಕನ್ನಡ ಮಾತ ಕನ್ನಡ ಚೆನ್ನಾಗಿ ಕಲ್ತಿದ್ದಾನೆ ಅದಾದ್ಮೇಲೆ ಹಣ್ಣಿನ ಐಟಮ್ಸ್ ಆಗೋದ್ಮೇಲೆ ಅವ್ಳುಗಳ ಕುಂಬಳಕಾಯಿ ಅವರೆಕಾಯಿ ಎರಳೆಕಾಯಿ ಕತ್ಕೊಂಡು ಹುಡುಗರೆಲ್ಲ ಕಿತ್ಕೊಂಡು ಹೋಗೋದು ಒಳಗೆ ನನಗೆ ಹಸು ಪಾಡಿದ ಸಮೇತಿರ್ತವೆ ಮೊದಲಲ್ಲಿ ಗುಂಡಿ ಮಾಡಿ ಆ ಗುಂಡಿ ಒಳಗೆ ಇಟ್ಬಿಟ್ಟು ಕುಂಬಳಕಾಯಿನ ಎಲ್ಲ ಎಲೆ ಎಲ್ಲ ಮುಚ್ಚಿಬಿಟ್ಟು ತೆಂಗಿನಕಾಯಿ ಅಲ್ಲೇ ಅಲ್ಲಿ ಕತ್ಕೊಂಡು ಹೋಗೋದು ತೋಟಗೊಳಗೆ ಬೆಂಕ ಕಿತ್ಕೊಂಡ್ಬರ್ತೀನಿ ಗೋಂದು ಗೋಂದು ಆ ಗೋಂದಿಗೆ ನಾಲ್ಕಾಣಿಗೆ ಬೆಲ್ಲ ತಗೊಂಡು ಹೋಗೋದು ನಾಲ್ಕಾಣಿ ಹತ್ತು ಬಾಯ ತೂತು ಮೂರು ಕಾಸು ಕೊಟ್ಟರೆ ಇಷ್ಟು ಬಪ್ಪ ಬೆಲ್ಲ ಕೊಡೋದು ಅದನ್ನು ತಗೊಂಡು ಚೆಚ್ಬಿಟ್ಟು ಕಲ್ಲಾಗೆ ಅದೊಳಕ್ಕೆ ಹಾಕ್ಬಿಡೋದು ಕುಂಬಳಕಾಯಿ ಒಳಕ್ಕೆ ಅದನ್ನೆಲ್ಲ ತೆಗೆದ್ಬಿಟ್ಟು ಬೀಜನ ಎಲೆ ಎಲ್ಲ ಮುಚ್ಚಿ ಇಕ್ಬಿಡೋದು ಮಳ್ಳೊಳ್ಳಿ ಹತ್ತಲಾಗಿತ್ತಾಗ ಯಾರು ನೋಡಿದ್ರು ಏನು ಮಾಡ್ತೀಯಾ ಸುಮ್ಮನೆ ಎಲ್ಲ ಗಲೀಜೆಲ್ಲ ತಂದು ಹಾಕ್ಬಿಟ್ಟು ಬೆಂಕಿ ಇಕ್ಕೊಂಡು ಚೆನ್ನಾಗಿ ಬೀಳ್ತಿದ್ವಿ
ಅದನ್ನ ಎಲೆ ಎಲೆನೇ ತಗೊಂಡೋಗ್ಬಿಟ್ಟು ಒಂದು ಬಂಡೆ ಮೇಲೆ ನೀರು ಅರ್ಧ ಅರ್ಧಿ ಬಂಡೆ ಗುಂಡಿ ಗುಂಡಿ ಆಗಿರುತ್ತೆ ಆ ಬಂಡೆ ಮೇಲೆ ಇಟ್ಕೊಂಡು ಇದು ಕಲ್ ತಗೊಂಡು ಸೂಪ್ ಹತ್ಕೊಂಡು ತಗೊಂಡು ಕುಯ್ಯರು ನಾಲ್ಕೈದು ಭಾಗ ಮಾಡಿ ಇಷ್ಟು ಜನ ಇರ್ತೀವಿ ಅಷ್ಟು ಜನ ಹೆಂಗಿರುತ್ತೆ ತಿನ್ನಕ್ಕೆ ಅಮೃತ ಅಮೃತ ಇದ್ದಾಗ ಇರುತ್ತೆ ಎಲ್ಲ ಬೆಂದು ಅಂಬಳಿ ಆಗಿರುತ್ತೆ ಕುಂಬಳಕಾಯಿ ಅದು ತಿಂದ್ಬಿಟ್ಟು ಅಷ್ಟು ನೀರು ಕುಡಿಯ ತಿರ್ಗಾ ನಾಳೆ ಅದೇ ನಾನೇ ಕುಂಬಳಕಾಯಿ ಕದಿತಿದ್ದೆ ಅದು ಕುಂಬಳಕಾಯಿ ತೆಂಗಿನ ಮರ ತೆಂಗಿನಕಾಯಿ ಕಿತ್ಕೊಂಡು ಹೋಗ್ಬಿಡೋದು ಯಾರು ನೋಡಲ್ಲ ನೋಡಿದ್ರೆ ನಾಲ್ಕೆ ಕೊಡ್ತಾರೆ ಎರಡು ತಿನ್ನೋದು ತೆಂಗಿನಕಾಯಿ ಮಾತ್ರ ಬಿಡಲ್ಲ ನಾಲ್ಕೆ ಕೊಟ್ಟರು ತೆಂಗಿನಕಾಯಿ ಬಿಡಲ್ಲ ಕಾಡ್ಗನ ಹೋಗಿ ಕಲ್ತ ಕಡೆ ಚೆಚ್ಚಿ ಪುಡಿ ಮಾಡಿ ನಮಗೆ ನನ್ನ ಕುಡ್ದಲ್ಲಿಲ್ಲ ಅರಿವಾಳಿಲ್ಲ ಅವ್ರ ಹೊಲ ಪುಡಿಯಾಗಿ ಸೆಂಟ್ರ ಕುತ್ಕೊಂಡು ಕಬ್ಬು ತಿಂದ್ಬಿಟ್ಟು ನಾರಕ್ಕೋಲ್ಲ ಅಲ್ಲೇ ಗುಂಡೆ ಮಾಡಿ ಇಟ್ಕೊತಿದ್ದೆ ಎಟ್ಕೊಳ್ ತಿಂದಿದ್ದೀನಿ ನೋಡಿ ಮುರಿದು ಅಂತ ಒಡೆಯೋರು ಚೆನ್ನಾಗಿ ಹೊಡ್ಕೊಂತಿದ್ದೆ ಆದರೂ ತಿಂತಿದ್ದೆ ಅದನ್ನು ನೋಡಿ ನನ್ನ ಆಮೇಲೆ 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 ಯಾರು ಎದುರಾಕಂತಿರ್ಲಿಲ್ಲ ಹಾಳು ಮಾಡ್ತಾರೆ ಎಳೆಡೆ ತಿಂದ್ಬಿಟ್ಟಿದ್ದೆ ನಾಲ್ಕೋಲ್ ಕಬ್ಬು ಅಂದರೆ ಎಷ್ಟಾಯಿತು ಒಂದು ಕೆ ಜಿ ಬೆಲ್ಲ ಸಕ್ಕರೆ ಹೋಯ್ತು ಅದಕ್ಕೇನು ಮಾಡೋರು ನನ್ನ ನೈಸಾಗಿ ಬಂದ್ಬಿಡೋರು ಇನ್ನೊಬ್ಬರೇ ನನ್ನ ಜೊತೆಯಲ್ಲಿರೋರು ನಾನು ನೋಡ್ದಿರೋರು ಅವ್ರಿ ಕರಿಯಾದ ಹತ್ರ ಬರೀ ಕಬ್ಬು ಗೆಣಸು ಕಬ್ಬು ಇಂಥವು ಬೇರೆ ಸಮೇತ ಕಿತ್ಕೊಡ್ತಿದ್ದೆ ಗೆಣಸು ಅದು ನಮಗೆ ಮಳೆಲ್ಲ ಬೇಸು ಮರಗೆಣಸು ಸಿಹಿಗೆಣಸು ಎಲ್ಲ ಒಂದು ಜಾಡ್ಲಿ ಮಾಡ್ತಿದ್ದೆ ಮಾಡ್ತಿದ್ದೆ ಹಂಗೆ ಮಾಡ್ತಿದ್ದೆ ನಾಟಿ ನಾಟಿ ಅದು ಇದು ಏನಿಲ್ವಾ ಪಿಚಲ್ ಗೆಡ್ಡೆ ಹೊಡಿ ಒಡ್ಲೆ ತಗೊಂಡೋಗಿ ತಿನ್ನು ಒಂದು ಗೆಡ್ಡೆ ಒಬ್ಳೆ ತಿಂತು ಅದಾಗೆ ಸುಳಿಗೆಡ್ಡೆ ಅವಾಗೆಲ್ಲ ಊಟಕ್ಕೆ ಕಷ್ಟ ನಿಮಗೆ ಊಟ ಮೂರೊತ್ತಾದರೂ ಒಂದು ಹೊತ್ತು ಊಟ ಇಲ್ಲ ಇಲ್ಲ ಇಷ್ಟೇ ನಾನು ಹಸಿಟ್ಟು ಗಿಸಿಟ್ಟು ನಮ್ಮಅಮ್ಮ ಎಲ್ಲ ನಾನು ಕೆಲಸ ಮಾಡೋಕೆ ಹೋಗ್ತಂದ್ರೆ ಅಂಬ್ಲಿ ಇಲ್ಲ ಅಂದರೆ ಸಿಟ್ ಬೇಸ್ಕೊಂಡು ತಿನ್ನು ಮನ್ಕೊ ಇಲ್ಲಾಂದರೆ ಹುಣಸೆ ಬೀಜ ಹಾಕೊಂಡು ಕುತ್ಕೊಂಡು ತಿನ್ನು ಮನ್ಕೊ ಬದನೆಕಾಯಿ ಅವ್ರಿಗೆ ಹೋದರೆ ಒಂದು ಕೆ ಜಿ ಬದನೆಕಾಯಿ ಕಿತ್ಬಿಟ್ಟು ಹಿಂಗೆ ಸುಟ್ಬಿಟ್ಟು ಹಂಗಂಗೆ ತಿಂತಿದ್ದು ಉಪ್ಪುನೂ ಇಲ್ಲ ಚೆನ್ನಾಗಿತ್ತು ಉಪ್ಪಿಟ್ಟು ಚೆನ್ನಾಗೈತೆ ಗೋಧಿ ರಾಗಿ ಆರ್ಕ ಮುದ್ಲು ಕೂರ್ಲ ಅಂತ ತಿನ್ನಬೇಕು ಇದೊಂದು ತಟ್ಟೆ ತಿನ್ನೋದು ತಿನ್ನ ಅದೊಂದು ಇಡೀ ತಿಂದರೆ ಸಾಕು ಕೊರಲೆ ಅಂತ ಬರ್ತೈತೆ ಅದು ಶ್ರೀಮಂತರು ತಿನ್ನೋದು ನಮ್ಮಂತರು ತಿನ್ನೋದಲ್ಲ ಒಂದಿಡೀ ಅನ್ನ ತಿಂದರೆ ಸಾಕು ಆ ಮಕ್ಕಳಿಗೆ ಇವಾಗ ಶ್ರೀಮಂತರೆಲ್ಲ ಬರೀ ಮಾತ್ರೆ ತಿಂತಾರಷ್ಟೇ ಅಲ್ಲ ಇದು ಕೊರಲೆ ಅಕ್ಕಿ ಈಗ ಮಕ್ಕಳಿಗೆ ಫುಡ್ ಮಾಡ್ತಾರೆ ಅದರಿಗೆ ಭಾರಿ ಒಳ್ಳೆಯದು ಮೆತು ದೋಸೆ ಮಾಡೋಕ್ಕೆ ಇಡ್ಲಿ ಮಾಡೋಕ್ಕೆ ಎಲ್ಲದಕ್ಕೂ ನಾವು ನಮ್ಗೆ ತಿನ್ನೋಕ್ಕೆ ಇರಲಿಲ್ಲ ಹಳ್ಳೆಣ್ಣೆ ಅಂತೀವಿ ಯಾರನ್ನು ನೆಚ್ಕೊಂತೀರಾ ಅದೆಷ್ಟು ತಂಪು ವಾರಕ್ಕೊಂದು ಸ್ಪೂನ್ ಹೊಟ್ಟೆ ಕುಡಿ ಹೊಟ್ಟೆನೂ ತಂಪಾಗುತ್ತೆ ಹೊಟ್ಟೆನೂ ಕ್ಲೀನ್ ಆಗುತ್ತೆ ಹತ್ತು ಹತ್ತು ಚಿಕ್ಕ ಚಿಕ್ಕಿದ್ದೆಲ್ಲ ತಿನ್ನೋದು ಹೊಟ್ಟೆ ಕೆಡಿಸ್ಕೊಳ್ಳೋದು ಹಾಸ್ಪಿಟ್ಲಿಗೆ ಹೋಗಿ ಔಷಧಿ ನುಂಗೋದು ಆ ವಿಷ ಕೊಡ್ತಾರೆ ತಿನ್ನೋದು ಅರ್ಧ ಇದೆ ಆಚೆಗೆ ಹೋಗೋದು ಕಲಿಸ್ಬಿಟ್ಟು ಮುದ್ದೆ ಸಿ ಮುದ್ದೆ ಮುದ್ದೆ ಕೆರೆದಿದ್ದ ಪಾತ್ರೆ ಭಾರಿ ಒಳ್ಳೆಯದು ಆರೋಗ್ಯಕ್ಕೆ ಒಳ್ಳೆಯದು ತಂಪು ಅದೆಷ್ಟು ಒಳ್ಳೆಯದು ಮಕ್ಕಳಿಗೆ ನಾವು ಸಣ್ಣ ಇದ್ರೆ ಮಕ್ಕಳು ಆ ಮುದ್ದೆ ಪಾತ್ರೆ ನೀರು ಕಾಯಿಸ್ಬಿಟ್ಟು ಸೊಂಟಕ್ಕೆ ಐದ ಪರ ಸೀಕೆಲ್ಲ ಹಾಕಿಜ್ಜಿ ಎಳೆ ಮಕ್ಕಳಿಗೆ ಸ್ನಾನ ಮಾಡಿಸ್ತೀವಿ ಒಂದು ಹತ್ತು ನಿಮಿಷ ಬಿಟ್ಟು ಅಷ್ಟು ಭದ್ರ ಕೊಡುತ್ತವ ರಾಗಿ ಅಂತ ಏನು ಅಂದ್ಕೊಂಡಿದ್ದೀಯಾ ರಾಗಿ ಇಂದ ಯಾವ ರೋಗನೂ ಬರಲ್ಲ ಈಗೆಲ್ಲ ಈರಿ ಹಾಕಿ ಬೆಳೀತಾರೆ ಇದಕ್ಕಿನ್ನ ರುಚಿ ಇರುತ್ತದು ತಡ ನೋಡು ಇದಕ್ಕಿನ್ನ ರುಚಿ ಇರುತ್ತೆ ಇದ್ಮ್ಯಾಲ ತೆಗ್ದಿರೋದು ಅದು ಚೆನ್ನಾಗಿ ಡ್ರೈ ಆಗಿರುತ್ತೆ ಒಬ್ಬರಿಗೂ ಬಿಡ್ತಿರ್ಲಿಲ್ಲ ನಾನು ಬೆಳಗ್ಗೆ ಎದ್ಬಿಟ್ರೆ ಅದಕ್ಕೆ ನಾನು ಇಷ್ಟಪ್ಪ ಅವ್ರು ಹಿಂಗವ್ರೆ ಕುಡ್ದಿದ್ದೀನಿ ಅಂತದ್ರು ಮಾಡಿ ಕುಡ್ದಿದ್ದೀವಿ ನಾವು ಫಸ್ಟೆಲ್ಲ ಸಣ್ಣ ಆಗ್ಬೇಕು ಅಂತ ಇದಲ್ವಾ ಎಂಥದ್ದು ಟೀ ಅಂತಾರ ಕೆ ಟಿ ಹಾಂ ಕೆ ಟಿ ಅಲ್ಲ
ಬ್ಲ್ಯಾಕ್ ಟೀ ಇನ್ನೇನು ಅಂತಾರೆ ಇನ್ನೊಂದು ಲೆಮನ್ ಟೀ ಹಾ ಲೆಮನ್ ಆವಾಗಲೇ ತಲೆ ಹೊಡ್ಕೊಂಡಿದ್ರೆ ಏನು ಮಾಡ್ತಿದ್ದೆ ಅಂತ ಕೇಳು ಏನಾಯ್ತು ಮತ್ತೆ ಮಾಡಗ ನಾನು ಇನ್ಸ್ಟಾಗ್ರಾಮ್ ಹಾಕ್ತೀನಿ ಬ್ಯಾಕ್ ಕಲರ್ ಹಾಕಿ ಸಾಕು ಎಷ್ಟು ತಡ್ಕೊಂಡಿದ್ದೀನಿ ಮತ್ತೆ ಆಡು ಅಲ್ಲಿವರೆಗೂ ನಾಷ್ಟ Five minutes.